ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ನೋಡ್ರಿ, ಅಲ್ಲಿ ಗೋಧಿ ಕಳೆ ತೆಗಿತಾ ಇದ್ದಾರೆ ನೋಡ್ರಿ. ನಮಸ್ಕಾರ, ನಾನು ಜಗದೀಶ್ ಮುಖಿ. ಕರ್ನಾಟಕದ ಒಂದು ದೃಶ್ಯ ನಿಮಗೋಸ್ಕರ ನೋಡಿ. ಹಾಗೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಲು ದಯವಿಟ್ಟು ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಹೆಚ್ಚಿನ ಅಪ್ಡೇಟ್ಗಾಗಿ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ, ಅದನ್ನು ಒಂದ್ಸರಿ ಡನ್ ಅಂತ ಬರೆಸಿ. ನಮಸ್ತೆ, ಥ್ಯಾಂಕ್ ಯು, ಬಾಯ್. ನೀಲ ಲೇ ನೀಲ, ದೇಹಕ್ಕೆ ಒಂದೇ ಸಮಯ ಆಸರ ಬ್ಯಾಸರ ಇಲ್ಲದೆ ದುಡಿದ್ರೆ ನಾಳೆ ನಿನ್ನ ಆರೋಗ್ಯದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡ್ತೀಯ ಕಣೆ? ರೀ, ಶ್ರಮಕ್ಕೆ ಬೆವರು, ದುಃಖಕ್ಕೆ ಕಣ್ಣೀರು, ಇವೆರಡೂ ಆ ದೇವರು ಕೊಟ್ಟ ವರ ರೀ ನಮಗೆ. ನೋಡಿ, ರೈತರ ಮನೆ ಸೊಸೆಯಾಗಿ ಬಂದ ಮೇಲೆ ಕಷ್ಟ ಪಡದೆ ಇದ್ರೆ ಜೀವನ ನಡೆಯುತ್ತ? ಅದಕ್ಕೆ ಹಿರಿಯರು ಹೇಳ್ತಾರೆ, ಕುಳಿತು ಉಂಡ್ರೆ ಕುಡಿಕೆ ಹೊನ್ನು ಸಾಲದು ಅಂತ. ನೀಲ, ನೀನು ಕುಳಿತುಕೊಂಡು ಊಟ ಮಾಡು ಅಂತ ನಾ ಹೇಳಿಲ್ಲ, ಆದ್ರೆ ರೈತರ ಮನೆ ಅಂದ್ಮೇಲೆ ಗಂಡ ಹೆಂಡತಿ ಅಕ್ಕಪಕ್ಕ ಕುಳಿತುಕೊಂಡು ಊಟ ಮಾಡೋ ಅವಕಾಶ ಸಿಗುದಿಲ್ಲ. ನೋಡು, ಇವತ್ತಾದ್ರೂ ಒಂದಿನ ಇಬ್ರು ಅಕ್ಕಪಕ್ಕ ಕುಳಿತುಕೊಂಡು ಒಬ್ರಿಗೊಬ್ರು ಯೋಗಕ್ಷೇಮ ವಿಚಾರಿಸ್ತಾ ಮನಸ್ಸಿಗಾದ ಭಾರ ಕಡಿಮೆ ಮಾಡ್ಕೊಳ್ಳನೆ. ಅಲ್ರಿ, ಇದೇ ರೀತಿ ನೀವು ತಮಾಷೆ ಮಾಡ್ತಾ ಕುಳಿತ್ರೆ ನೋಡಿದ ಆಳು ಕಾಳುಗಳು ಸುಮ್ಮನೆ ಇರ್ತಾರ, ಹರಟೆ ಹೊಡಿತಾ ಇರ್ತಾರೆ. ಇಷ್ಟು ಓ ತಪ್ಪಾಯ್ತು ಕಣೆ. ಅಂದ ಹಾಗೆ ಇವತ್ತು ಹೊಲಕ್ಕೆ ಆಳುಗಳು ಬಂದಂತೆ ಕಾಣ್ತಾ ಇಲ್ವಲ್ಲ? ಬಂದಿಲ್ವಲ್ಲ ರೀ. ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ನೋಡ್ರಿ, ಅಲ್ಲಿ ಗೋಧಿ ಕಳೆ ತೆಗಿತಾ ಇದ್ದಾರೆ ನೋಡ್ರಿ. ಗೋಧಿ ಅಲ್ಲದ ಗೊಂಜಾಳ ಅದು, ಸರಿಯಾಗಿ ನೋಡು. ಹೌದಾ? ನೋಡು, ಅದ್ ಹೊಲದ ಪಕ್ಕ ಹೊಲ ಐತಲ್ಲ, ಅದ ಕಡ್ಲಿ ಹೊಲ ಅದು. ನಾ ಬರೋದ ಹೊಲಕ್ಕೆ ಅಪರೂಪ. ಮತ್ತೆ ನೋಡ್ತಿದ್ದೀನಿ, ಅಲ್ಲೆಲ್ಲ ನೋಡಿದ್ರೆ ಅವ್ರು ತಮಾಷೆ ಮಾಡೋದಿಲ್ವಾ? ಏನು ಹೇಳ, ಏನ್ ಹೇಳ್ತೀಯ? ಏನು ಹೇಳ್ರಿ. ನೋಡಿ, ಪತಿಯ ಪಾದದಲ್ಲಿ ಬಿದ್ದು ಸಾಯ್ಬೇಕೆಂಬುದು ಹೆಣ್ಣಿನ ಆಸೆ ಇರುತ್ತೀರಿ. ನೀಲ, ಇನ್ನೊಮ್ಮೆ ಈ ತರ ಮತ್ತೊಮ್ಮೆ ಮಾತಾಡಿದ್ರು ನೋಡ್, ನೀನು ಚೆನ್ನಾಗಿರಲ್ಲ. ರೀ, ನಮ್ಮ ನಾಡಿನ ಹೆಣ್ಮಕ್ಳು ಹೇಗ್ ಗೊತ್ತಾ? ತನ್ನ ಸಾವನ್ನು ಕೂಡ ಮುತ್ತೈದೆ ಸಾವನ್ನ ಬಯಸ್ತಾಳೆ. ಮುತ್ತೈದೆ ಸಾವನ್ನ ಪಟ್ರೆ ಸ್ವರ್ಗದಲ್ಲಿ ಅವಳಿಗೆ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ನೋಡು ನೀಲ, ಈ ಭೂಮಿಯ ಮೇಲೆ ಜನಿಸಿದ ಪ್ರತಿಯೊಂದು ಜೀವರಾಶಿಗಳು ಒಂದಲ್ಲ ಒಂದ್ ದಿನ ಮಣ್ಣಿನಲ್ಲಿ ಮಣ್ಣಾಗ್ಲೇಬೇಕು. ಆದ್ರೆ ನಾನು ಮಾತ್ರ ಮುತ್ತೈದೆ ಸಾವನ್ನೇ ಬಯಸ್ತೀನಿ. ನೀ ಮುತ್ತೈದೆ ಸಾವೇ ಸಾವಿ ಅಂತ ಆದ್ರೆ ನಾ ಹೇಳದ್ ಕೇಳು. ಇರೋಷ್ಟು ದಿನ ಆದ್ರೂ ಸತಿಪತಿಗಳಾಗಿ ಒಬ್ ಇಬ್ರು ನಗನಗತಾ ಕೂಡಿ ಬಾಳಿದ್ರೆ ಅದೇ ದೊಡ್ಡ ನಮ್ ಇಬ್ರು ಸಂಸಾರ ಇದ್ದಂಗೆ. ಇರುವಷ್ಟು ದಿನ ಅಂದ್ರೆ ಮುಂದಿಲ್ಲ, ಅದಿರ್ಲಿ. ನೋಡ್ರಿ, ಈಗೇನಾದ್ರೂ ಭಾವನವ್ರ ತೋಟಕ್ಕೆ ಬಂದ್ರೆ ಪಜೀತಿ ಆಗತ್ತೆ, ಸುಮ್ನೆ ಕೆಲಸ ಮಾಡ್ಬಾರ್ದು ನೋಡ್ರಿ. ಪದೇ ಪದೇ ಅದನ್ನ ಹೇಳಬೇಡ. ಈ ಭೂಮಿ ಮೇಲೆ ಜನಿಸಿದ ಪ್ರತಿ ಜೀವರಾಶಿ ಹೇಳೇ ನಿನಗೆ ಈಗಾಗಲೇ, ಪದೇ ಪದೇ ಹೇಳೋದು ಬೇಡ. ಏನೇ ಕಣ್ಣಲ್ಲಿ ಬಿದ್ದಂತಾಯ್ತು ನೋಡು, ಏನ ಬಿದ್ದಿದೆ ನೋಡು, ಸ್ವಲ್ಪ ನೋಡು, ಏನ್ ಬಿದ್ದಿದೆ ನೋಡು ನೋಡು. ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮೂತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಸನಿಹಕಿ. ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀಡು
ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ ಬಾರ ನನ್ನ ಸನಿಹಕ್ಕೆ